ಧನವ ಮರ್ಧನ ಕೃಪೆ ಮಾಡೋ ದಯೆ ತೋರೋ ಕರುಣಾ ಸಾಗರ ಕೃಷ್ಣ ಪರಮಾತ್ಮ ಎಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತೋ ಬೆರೆತೋ ನೆನವೆನೋ ದೇವ ಪರಮಾತ್ಮ ಅರಿತೋ ಬೆರೆತೋ ನೆನವೆನೋ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ ನಾಟಕ ಸೂತ್ರಧಾರಿ ಪರಮಾತ್ಮ ಕಪಟ ನಾಟಕ ಸೂತ್ರಧಾರಿ ನಾನಾ ರೂಪದ ಕಾತ ಬಿಹಾರಿ ಅರ್ಥದ ನಾನಾ ರೂಪದ ಕಾತ ಬಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತೋ ಬೆರೆತೋ ನೆನೆಗೆನೋ ದೇವ ಅಥವಾ ಏ ಸನಾತನ ಅರಿತೋ ಬೆರೆತೋ ನೆನೆಗೆನೋ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಶಾಂತಾಕಾರ ಶಾಂತಾಕಾರ ಕೃಷ್ಣ ಕೃಷ್ಣ ಕೃಷ್ಣ
ಶಾಂತಾಕಾರ ನಿಗಮ ಗೋಚರ ಶಾಂತಾಕಾರ ನಿಗಮ ಗೋಚರ ಶಾಂತಾಕಾರ ನಿಗಮ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಈ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತೋ ಬೆರೆತೋ ನೆನೆವೆದೋ ದೇವಾ ಅರಿತೋ ಬೆರೆತೋ ನೆನೆವೆದೋ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಕೃಷ್ಣ ಓಹೋ ಓಹೋ ಶ್ರೀಕೃಷ್ಣ ಪರಮಾತ್ಮರು ವಿಶ್ರಮಿಸುತ್ತಿರುವರು. ಏ ಭಗವಾನ್ ವಾಸುದೇವ, ಅರೆಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಅನಂತ ಲೀಲೆಗಳನ್ನ ನೋಡುತ್ತಿರುವೆ ದೇವ. ಏ ಭಕ್ತ ರಕ್ಷಕ, ಜಗದೋದ್ಧಾರಕ, ಅನುರೇಣು ತೃಣಕಾಷ್ಟ ಬ್ರಹ್ಮಾಂಡ ಪರಿಪಾಲಕನಾದ ನೀನು ಯೋಗ ನಿದ್ರೆಯಲ್ಲಿರುವೆಯಾ ದೇವ. ನಿದ್ರಿಸು ಪರಮಾತ್ಮ, ನಿದ್ರಿಸು. ನೀನು ನಿದ್ರೆಯಿಂದ ಎಚ್ಚರಗೊಳ್ಳುವ ತನಕ ನಿನ್ನ ನಾಮಸ್ಮರಣೆಯನ್ನೇ ಮಾಡುತ್ತಾ ಈ ದ್ವಾರದಲ್ಲಿಯೇ ಕುಳಿತು ನಿನಗಾಗಿ ಕಾಯುವನು ದೇವ. ನಿನ್ನ ಕೃಪಾಶ್ರೀವಾದವು ಸದಾ ನನ್ನ ಮೇಲಿರಲಿ ಪರಮಾತ್ಮ. ಏನಿ ಭವನದ ಶೃಂಗಾರ ವೈಭವ, ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು, ದೃಷ್ಟಿ ಬೀರಿಡುವುದೊಡನೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ, ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ. ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ಅಲಂಕೃತವಾದ ಭವನ, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಭಲೆ, ಜಗದೊಳಿದಕ್ಕೆ ಸಾಟಿ ಕಾರಣ ಭಲೆ ಭಲೆ ಭಲೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಭಲೆ, ಜಗದೊಳಿದಕ್ಕೆ ಸಾಟಿ ಕಾರಣ ಭಲೆ ಭಲೆ ಭಲೆ. ಕೆತ್ತಿರುವ ಗೋಡೆಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಚ್ಚೆ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಚ್ಚೆ ಕೆಂಪುಗಳು, ಗೋಮೇಧಿಕ ಪುಷ್ಯರ ವೈಢೂರ್ಯಗಳ ಸೊಬಗು, ಗೋಮೇಧಿಕ ಪುಷ್ಯರಾಗ ವೈಢೂರ್ಯಗಳ ಸೊಬಗು, ಚಿನ್ನದ ಕಲಶಗಳು ಥಳ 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 ಹೊಳೆಯುವವು, ಚಿನ್ನದ ಕಲಶಗಳು ಥಳ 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 ಹೊಳೆಯುವವು, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣೆನ ಭಲೆ ಭಲೆ ಭಲೆ. ಮಾಧವನ ಅರಮನೆಯು ಎಂಟು
ಬೀರುತ್ತಲಿರುವವು ನೋಡಲು ಚಿತ್ತಕ್ಕೆ ಬುಧವನು ಬೀರುತ್ತಲಿರುವವು ನೋಡಲು ಮಾಧವನರ ಮನೆಯು ಮನ ಮೋದಗೊಳಿಸುವುದು ಭಲೆ ಜಗದೊಳಿದಕ್ಕೆ ಸಾಧಿಕಾರಿನ ಭಲೆ ಭಲೆ ಭಲೆ. ಇದೇನು ದ್ವಾರಕಾವತಿಯೋ ಅಥವಾ ಇಂದ್ರನ ಅಮರಾವತಿಯೋ ಅಥವಾ ಸೃಷ್ಟಿಕರ್ತನು ಸೃಷ್ಟಿಯಾದ ಸೌಂದರ್ಯದ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿಯೇ ಬಿಟ್ಟು ಹೋದನು. ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯರಂತಿರುವ ಈ ಶಿಲಾ ಬಾಲಕಿಯರು, ಫಳ ಫಳನೆ ಹೊಳೆಯುವ ನಯನಗಳು, ಬಳ್ಳಿಯಂತಿರುವ ಈ ನಡುವು, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇವರನ್ನೊಂದು ಸಾರಿ ಬಿಗಿದಪ್ಪಲೇ. ಗಾರಿ ಗಾರಿ ಗಾಯ್ ಸಿಗರಿ ಸನಿ ಬರಿ ನಿರೆ ನಿರೆ ಪಾನಿ ಸಾರಿ ನಿರೆ ನಿರೆ ಸರಿ ಸನಿ ಬನಿ ಸಾನಿ ಸಾನಿ ಸಾ ಪಾನಿ ಸಾ ಗಾರಿ ಗಾರಿ ಗಾಯ್ ಸಿಗರಿ ಸನಿ ಬರಿ ನಿರೆ ನಿರೆ ಪಾನಿ ಸಾರಿ ನಿರೆ ನಿರೆ ಸರಿ ಸನಿ ಬನಿ ಸಾನಿ ಸಾನಿ ಸಾ ಸಗಾರಿ ಗಾರಿ ಸನಿ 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 ಪಸಾನಿ ಸನಿ ಪಗನೆ ಪಗನೆ ಸಾ ಸಗಾರಿ ಗಾರಿ ಸನಿ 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 ಪಸಾನಿ ಸನಿ ಪಗನೆ ಪಗನೆ ಸಾ ಸ್ವಾಗತ ಸ್ವಾಗತ ಕೊರೋನಂದನ ಸ್ವಾಗತ ಸ್ವಾಗತ ಕೊರೋನಂದನ ಸುಸ್ವಾಗತ ಸ್ವಾಗತ ಕೊರೋನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗ ದುರ್ಯೋಧನ ಸ್ವಾಗತ ಸ್ವಾಗತ ಕೊರೋನಂದನ ನಿರಿ ತನಿ ಪಗನೆ ತನಿ ಗಪ ತನಿ ಪಗನೆ ತನಿ ಗಪ ನಿ ಸಾ ನಿರಿ ತನಿ ಪಗನೆ ತನಿ ಗಪ ತನಿ ಪಗನೆ ತನಿ ಗಪ ನಿ ಕಚ್ಚಿ ತನಿ ಸಾ ಕನಿ ತನಿ ಕನಿ ತನಿ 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 ಪಗ ತನಿ ಪಗನೆ ರಿ ಸಾ ರಿ ತನಿ ಪಾ ರಿ ತನಿ ಪಗ ತನಿ ಪಗನೆ ರಿ ಪಗನೆ ಸಾ ತನಿ ತನಿ ಪಾ ತನಿ ಪಗ ತನಿ ಪಗನೆ ರಿ ಪಗನೆ ಸಾ ಪಗನೆ ತನಿ ಕೊರುವಂಶ ಕುಲತಿಲಕ ಕೌರವೇಶ್ವರ ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವೇಶ್ವರ ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲ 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 ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕೊರೋನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕೊರೋನಂದನ
ಕರದೊಳು ಗದ್ದೆಯನ್ನು ಪೇಟೆ ದೇಖಾದೇರ ನೇರವೋ ಮದಿಸಿದ ಹುಲಿಯಾಕಾರ ಕರದೊಳು ಗದ್ದೆಯನ್ನು ಪೇಟೆ ದೇಖಾದೇರ ನೇರವೋ ಮದಿಸಿದ ಹುಲಿಯಾಕಾರ ಉರಿ ಮೀಸೆಯ ದೊರೆ ಈ ಸರದಾರ ಉರಿ ಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ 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 ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ಏನಿ ಭ್ರಾಂತು ನನಗೇಕೆ ಈ ಭ್ರಾಂತು ಓಹೋ ಓಹೋ ಇದೆಲ್ಲವೂ ಆ ಕೃಷ್ಣನ ಮಾಯೆ ಕೃಷ್ಣ ನಿನ್ನ ಮಾಯಾ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ನಾನಾರು ಕುರುಕುಲ ಚಕ್ರೇಶ್ವರ ಸಸಾಗರ ಸೃಷ್ಟಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುವಂಶ ಧುರೀಣ ಮಲ್ಲಯುದ್ಧ ಪ್ರವೀಣ ಅಸ್ತಿನಾವತಿಯ ಮಣಿಮುಕುಟ ಸಿಂಹಾಸನಾಧೀಶ್ವರ ಈ ಕುರುಗುಲ ಸಾರ್ವಭೌಮನ ಭವನಕ್ಕಿಂತಲೂ ಈ ನಂದಗೋಪಾಲನ ಭವನವು ಅದ್ಭುತವೇ ಅತಿಶಯವೇ ಶೋಭಾಯಮಾನವೇ ಅದೆಂದಿಗೂ ಸಾಧ್ಯವಿಲ್ಲ ಜಗತ್ತಿನ ರಾಜಾದಿರಾಜಗಳಲ್ಲಿ ಮಿಗಿಲೆನಿಸಿದ ಈ ಕುರು ಸಾರ್ವಭೌಮನ ಸಿರಿ ಸಂಪದಗಳಿಗೆ ಸರಿದೂಗಬಲ್ಲದೆ ಈ ನಂದಗೋಪಾಲನ ಭವನ ಅಂತೂ ಮಾವ ಶಕುನಿಯ ಸಲಹೆಯಂತೆ ದ್ವಾರಕಾವತಿಯನ್ನು ಸೇರಿದ್ದಾಯಿತು ಇನ್ನು ನನ್ನ ಭಾಗ್ಯವು ಏನಿರುವುದೋ ನೋಡೋಣ ಯಾರಲ್ಲಿ ಸಾತ್ಯಕಿ ಸಾತ್ಯಕಿ ಕೃಷ್ಣನಲ್ಲಿ ಕೃಷ್ಣನು ಏನು ಮಾಡುತ್ತಿರುವನು ಶ್ರೀಕೃಷ್ಣ ಪರಮಾತ್ಮರು ವಿಶ್ರಮಿಸುತ್ತಿರುವರು ಇನ್ನೇನು ಎಚ್ಚರಗೊಳ್ಳುವರು ಈ ಪೀಠದಲ್ಲಿ ಅಲಂಕರಿಸಿ ಎಂತಹ ನಿಶ್ಚಿಂತ ಪುರುಷನಯ್ಯ ಇವನು ರಾಜ್ಯಭಾರವನ್ನೆಲ್ಲ ತನ್ನ ಅಣ್ಣ ಬಲರಾಮನಿಗೆ ವಹಿಸಿಕೊಟ್ಟು ಸಂಬಂಧವಿಲ್ಲದಿದ್ದರೂ ಸಂಬಂಧವನ್ನು ಕಲ್ಪಿಸಿ ವಿರಾಟರಾಯನ ಮಗಳ ಮದುವೆಯ ಸಂಭ್ರಮದಲ್ಲಿ ಹಲವು ರಾತ್ರಿ ಜಾಗರಣೆ ಮಾಡಿದ ಈ ನವನೀತ ಚೋರನಿಗೆ ನಿದ್ರೆಯು ಹೇಗೆ ತಾನೇ ಹರಿದೀತು ತಾನು ನೊಂದು ಮಲಗಿರುವೆ ಕೃಷ್ಣ ನಿದ್ರಿಸು ನಿದ್ರಿಸು ಒಂದು ಮಾತಿದೆ ಸಾತ್ಯಕಿ ಏನದು ಗುರುರಾಜ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕು ತಿಳಿಯಿತೆ ಸಾರ್ವಭೌಮ ಇದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ ಏಕೆ ಸಾಧ್ಯವಿಲ್ಲ ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮರ ಅಧೀನರು ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು ಸರಿಯಾದ ಮಾತು ಸಾತ್ಯಕಿ ಶ್ರೀಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಪಾಂಡವ ಸೈನ್ಯವೂ ನಮ್ಮ ಕೈ ಸೇರಿದಂತೆಯೇ ಸರಿ ಓಹೋ ಸಂದೇಹವೇ ಇಲ್ಲ ಈ ಪೀಠದಲ್ಲಿ ಆಸೀನರ ಮಲ್ಲರ ಮಲ್ಲ ಛಲದಂಕ ಮಲ್ಲ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ನಂದಗೋಪಾಲನ ಚರಣದಡಿ
ಅದು ಎಂದಿಗೂ ಸಾಧ್ಯವಿಲ್ಲ. ನನಗೆ ಉಚಿತವಾದ ಸ್ಥಾನ ಶಿರೋಭಾಗ. ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಪರಮಾತ್ಮ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡುಗೆನ ಭಯವ ಪರಮ ದಯಾಕರ ಕೊಡುಗೆನ ಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಅರಣ್ಯವಾಸವ ಆಜ್ಞಾನುಸಾರದಿ ಪರಮಾತ್ಮ ಅರಣ್ಯವಾಸವ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿತು ದೇವ ಧರ್ಮದಿ ರಾಜ್ಯವ ದೊರಕಿತು ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಕರುಣಾಳು ಕೃಪೆ ತೋರಿ ಕನಿಕರಿಸು ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಕೃಷ್ಣ ಮಾಧವ ಮುರಾರಿ ಸಾತಕಿ ಸಾತಕಿ ಪಾರ್ಥ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿಯ ನಿನ್ನ ಪ್ರಾಣಸಕ? ಏಕೆ ಏನಾಯಿತು ಸಾತಕಿ?
ನಾನು ಹೇಳಲಾರೆ, ನೀನೇ ನೋಡು. ಓಹೋ, ಅಣ್ಣನಾದ ಸುಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನ ಪಡೆಯುವ. ಇದೆಂತಹ ವಿಡಂಬನೆ ಪಾರ್ಥ! ಇದು ವಿಡಂಬನೆಯಲ್ಲ ಸಾತಕಿ, ಪಾಂಡವರ ದುರ್ದೈವ. ಅಥವಾ ಅದಕ್ಕಾಗಿ ನಾವು ಮರಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರೊಡಗೂಡಿ ಪಾಂಚಾಲಿಯೊಡನೆ ಸ್ಥಿರ ಜೀವನದ ಸಲುವಾಗಿ ಪುನಃ ವನವಾಸಕ್ಕೆ ತೆರಳುವೆವು. ಅರ್ಜುನ, ಶ್ರೀಕೃಷ್ಣ ಪರಮಾತ್ಮನ ಕೃಪಾಶೀರ್ವಾದವು ಸದಾ ನಿನ್ನ ಮೇಲಿರಲಿ. ಪುನಃ ಬರುವೆನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ಅಸಮಾಧಾನವೇಕೆ ಕುರುರಾಜ? ಸಮಾಧಾನವೇ. ಅರ್ಜುನ, ನೀನು ದ್ವಾರಕೆಗೆ ಹೊರಟನೆಂದು ತಿಳಿದು ಬಳಿಕವೇ ನಾವು ಹೊರಟಿದ್ದು. ನಮ್ಮ ಸುದೈವ ಬಲದಿಂದ ನಾವೇ ಇಲ್ಲಿಗೆ ಮೊದಲು ಬಂದೆವು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಆಗುವುದಿಲ್ಲ ಅರ್ಜುನ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರೆ ತಾನೇ ಹಲವಾರು ರಾಜರುಗಳ ಸಹಾಯವಾದರೂ ದೊರೆಯುವುದು. ನಾನಿಲ್ಲಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದತಳದಲ್ಲಿ ಕುಳಿತುಕೊಂಡು 4 ಮಾತುಗಳನ್ನು ಕೇಳಿಕೊಂಡು ಹೋಗಬೇಕೆಂಬ ಉದ್ದೇಶದಿಂದ ನಾನು ಇಲ್ಲಿಗೆ ಬಂದೇನು ಸುಯೋಧನ. ನಿನಗಿಷ್ಟವಾದ ಸ್ಥಳದಲ್ಲಿ ಕುಳಿತುಕೋ ಅರ್ಜುನ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು. ಒಂದು ವೇಳೆ ಸಿಕ್ಕಿ ಬಿದ್ದಿದ್ದರು ಅದು ಆನಂದದ ವಿಷಯವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ ಅರ್ಜುನ. ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿತು. ಅಂಧಕಾರವನ್ನು ಹರಿಸಿ ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಏಳು ಜನಾರ್ದನ. ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿಂ ಜಾಗ್ರತನಾಗಿ ಎನ್ನ ಮೊರೆ ಕೇಳು. ಪರಮ ಕೃಪಾಳು. ಹೇ ಜನಾರ್ದನ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗು. ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಹೇ ಜನಾರ್ದನ, ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ದರ್ಪ
ಸಾಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಹೇ ಜನಾರ್ದನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನ ಸಹಿಸದೆ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನ ಸಹಿಸದೆ ಮೊರೆ ಇಡಲು ತ್ವರಿತದೆ ಬಂದು ಕಾಯ್ದ ನೀನಂದು ಇನ್ನು ಮೌನವೇ ಜನಾರ್ದನ ತ್ವರಿತದೆ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಹೇ ಜನಾರ್ದನ ಜಾಗರಿತನಾಗು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು ಅಂಧಕಾರವನ್ನು ಹರಿಸಿ ಬೆಳಕಿನಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು ಹೇಳು ಚಕ್ರಪಾಣಿ ಜಗತ್ತಿನ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಅಡಗಿದೆ ಹೇಳು ಹೇಳು ಜನಾರ್ದನ ಪರಮಾತ್ಮ ಯಾವಾಗ ಬಂದೆ? ಯಾರು? ಧನಂಜಯ, ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ತಮ್ಮ ಕೃಪಾಶೀರ್ವಾದದಿಂದ ಎಲ್ಲರೂ ಕ್ಷೇಮವಾಗಿರುವುದು ತಂದೆ. ಛೇ ಚರಣದಡಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ಓಹೋ ಕೌರವೇಶ್ವರ, ನೀನು ಬಂದು ಎಷ್ಟು ಹೊತ್ತಾಯಿತು? ನಾನು ಬಂದು ಬಹಳ ಹೊತ್ತಾಯಿತು ಕೃಷ್ಣ. ಭಾವ ಸುಯೋಧನ, ಬಂದವನು ನೀನಾದರೂ ಎಚ್ಚರಿಸಬಹುದಿತ್ತಲ್ಲ. ಅಸ್ತಿನಾವತಿಯ ಸಾಮ್ರಾಟ, ಚಂದ್ರಕುಲದ ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಣೆ ಮಾಡುವಂತಾಯಿತಲ್ಲ ಭಾವ. ಕೃಷ್ಣ, ಭಾವ ನಿದ್ರಿಸುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ಹಾಗೇನಿಲ್ಲ ಭಾವ. ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಏಕೆ ಬಂದಿರಿ? ಬಂದ ಸಮಾಚಾರವೇನು? ಕೃಷ್ಣ, ಭಾವ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕೆಂದು ಕೇಳಲು ಬಂದಿರುವೆನು ಕೃಷ್ಣ. ಏನು? ಪಾಂಡವರಿಗೂ ಕೌರವರಿಗೂ ಯುದ್ಧವು ಸಂಭವಿಸುವುದೇ? ಪಾರ್ಥ, ಪರಮಾತ್ಮ ನೀನು ಸಹ ಯುದ್ಧಕ್ಕೆ ನನ್ನ ಸಹಾಯವನ್ನು ಬೇಡಲು ಬಂದಿರುವಂತೆ ಕಾಣುತ್ತಿದೆಯಲ್ಲ? ಹೌದು ಪರಮಾತ್ಮ, ನಿಮ್ಮ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿರುವುದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು. ಹಾಗಾದರೆ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ಭಾವ ಮೊದಲು ಇಲ್ಲಿ ಯಾರಿಗೆ ಬಂದರು? ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ವಾಸುದೇವ, ಭಾವ ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಮೊದಲು ಇಲ್ಲಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಮಾತನ್ನು ಸಮ್ಮತಿಸಿದರೆ ಧರ್ಮವನ್ನು ಪಾಲಿಸಿದಂತೆ. ಯದುರಾಜ,
ಭಾವ ಸುಯೋಧನ, ಮೊದಲು ನೀನು ಇಲ್ಲಿಗೆ ಬಂದೆ ಎಂಬ ವಿಚಾರದಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ಮೊದಲು ನಾನು ಎಚ್ಚರಗೊಂಡಾಗ ಪಾರ್ಥನನ್ನು ನೋಡಿದೆ. ಪಾರ್ಥನು ನಿನಗಂತಲೂ ವಯಸ್ಸಲ್ಲಿ ಚಿಕ್ಕವನು. ಅವನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿದೆ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವನು. ಭಾವ ಕೃಷ್ಣ, ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇದೆ, ಬೇಳಲೆ. ಏನದು ಸಲಹೆ ಮಾವ? ಬಲ್ಲೆಯ ಇಹಲೋಕ ರಾಜರ ಮರ್ಮ. ಪಾರ್ಥ, ಪರಮಾತ್ಮ, ಸುಯೋಧನ, ವಾಸುದೇವ, ಬಲ್ಲೆಯ ಇಹಲೋಕ ರಾಜರ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವನಾಸೆ ಏಕೆ? ನಿರಾಸೆ. ಭಾವ ಕೃಷ್ಣ, ಭರತ ಕಂಡ ಪ್ರಣಯದೆ ಭರತ ಕಂಡ ಪ್ರಣಯದೆ ಸಮರಸ ಅನುಚಿತ ಭರತ ಕಂಡ ಪ್ರಣಯ. ಭಯ ಭಾವ, ನನ್ನ ಮಾತನ್ನು ಕೇಳು, ಹಠವನ್ನು ಬಿಡು, ಯುದ್ಧವನ್ನು ನಿಲ್ಲಿಸು. ಭರತ ಭೂಮಿ ಆಳ ಬಯಸಿ. ಭಾವ ಭರತ ಭೂಮಿ ಆಳ ಬಯಸಿ ಬಂಧು ಬಳಗ ರಾಗ ಬಂಧು ಬಳಗ ರಾಗದಿಂದ ಮರಣ ಹೋಮ ಮರಣ ಹೋಮ ಮಾಡಬೇಡ ಭರತ ಕಂಡ ಮಾಡಬೇಡ ಭರತ ಕಂಡ ಪ್ರಣಯ. ಮಧುರಿತ ಮೇಘವೋ ಸಮರಸ ಅನುಚಿತ ಭರತ ಕಂಡ ಪ್ರಣಯ. ಭಾವ ವಾಸುದೇವ, ಸುಯೋಧನ, ಯುದ್ಧ ಮಾನವ ಲೋಕದ ಮಾಯದ ಕಾಯ.
ಅರಳುವ ಹೂವುಗಳನ್ನು ಯುವ ಪೀಳಿಗೆಯನ್ನು ನಾಶಪಡಿಸುತ್ತದೆ. ಭಾವ ದುರ್ಯೋಧನ, ಯುದ್ಧದಲ್ಲಿ ಸಾವಿರಾರು ಸ್ತ್ರೀಯರು ತನ್ನ ಪತಿಯರನ್ನು ಕಳೆದುಕೊಂಡು ವಿಧವೆಯರಾಗಿದ್ದಾರೆ. ಯುದ್ಧದಲ್ಲಿ ಲಕ್ಷಾಂತರ ಮಕ್ಕಳು ತನ್ನ ಪಿತಾಶ್ರೀಗಳನ್ನು ಕಳೆದುಕೊಂಡು ಅನಾಥರಾಗುತ್ತಾರೆ. ಭಾವ, ಯುದ್ಧ ಭೀಕರ, ಭಯಂಕರ, ರೌದ್ರ, ಅನರ್ಥಕಾರಿ, ವಿನಾಶಕಾರಿ. ಈ ಹಾಳಾದ ರಾಜ್ಯದ ವ್ಯಾಮೋಹಕ್ಕೆ ಬಲಿಯಾಗಿ ಬಂಧು ಬಾಂಧವರ ರಕ್ತದೋಕುಳಿಯನ್ನ ಭರತ ಭೂಮಿಯ ಮೇಲೆ ಏಕೆ ಎರಚಿ ಭರತ ಭೂಮಿಯನ್ನ ಅಪವಿತ್ರಗೊಳಿಸುವಿರಿ? ಸುಯೋಧನ, ಕೃಷ್ಣ, ಪಾಂಡವರು ನೀವು ಸಹೋದರಲ್ಲವೇ? ಪ್ರೀತಿಯಿಂದ ಈ ರಾಜ್ಯವನ್ನು ಆಳುವುದು ಶ್ರೇಯಸ್ಕರವಲ್ಲವೇ? ಅನ್ಯೋನ್ಯ ಮೈತ್ರಿಯಿಂದಿರುವುದು ಒಳ್ಳೆಯದಲ್ಲವೇ ಭಾವ? ಸುಯೋಧನ, ಕೃಷ್ಣ, ಭಾವ, ನಾನು ಇಲ್ಲಿಗೆ ಬಂದದ್ದು ನಿನ್ನ ಸಹಾಯವನ್ನು ಕೇಳುವುದಕ್ಕೆ ಹೊರತು ನಿನ್ನ ಉಪದೇಶವನ್ನು ಕೇಳಲು ಇಲ್ಲಿಗೆ ಬಂದಿಲ್ಲ. ಹಾಗಾದರೆ ಈಗ ಕೇಳಿರಿ. ಅಪ್ರಥಮ ವೀರಭಟರಿಂದ ಕೂಡಿದ ಯಾದವ ವೀರರಿಂದ ಕೂಡಿದ ಒಂದು ಅಕ್ಷವಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೊಂದು ಕಡೆ. ಈ ವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ವಾಸುದೇವ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು, ನಿರಸ್ತ್ರನೂ ಆದ ಈ ನವನೀತ ಚೋರನಿಂದ ನನಗೇನು ಪ್ರಯೋಜನ? ಕೃಷ್ಣ, ದುರ್ಯೋಧನ, ನನಗೆ ನಿನ್ನ ಒಂದು ಅಕ್ಷೋಹಿಣಿ ಸೈನ್ಯವೇ ಸಾಕು. ಬಲೆ ಬಲೆ. ಸುಯೋಧನ, ಭಲೆ ಭಲೆ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನು ಆಯ್ಕೆ ಮಾಡಿಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಕೃಷ್ಣ, ದುರ್ಯೋಧನ, ಮಾಯಾವಿ, ಭಕ್ತರನ್ನು ಕಣ್ಸನ್ನೆಯಿಂದಲೇ ಎಚ್ಚರಿಸುವ ಈ ನಿನ್ನ ಕಪಟ ನಾಟಕವನ್ನು ನಾನರಿಯದವನೆಂದು ಭಾವಿಸಿದೆಯಾ? ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ದುರ್ಯೋಧನ, ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿ ಶಾಸನ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣಗೋ ಆಯುಧವಂ ಧರಿಸದಿರೇ ರಣಗೋ ಆಯುಧವಂ ಧರಿಸದಿರೇ ಪಾಂಡವರದಂತು ಸಲಹುವೆಯೋ ನೋಡುವೆನು ನಿನ ಪಂಥ ತಂತ್ರಗಳ ನಿಪುಣ ಅವತಾರ ಪುರುಷ ಕೃಷ್ಣ. ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ವ್ಯಾಮೋಹ. ಅದರಲ್ಲಿಯೂ ಈ ಅರ್ಜುನನು ನಿನ್ನ ಪ್ರಾಣಸಕನು. ಹೀಗಿರುವಾಗ ಬಂಧುವೆಂದು ಬೆರೆಯಲು ಬಂದರೆ ಅದು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಮುಂಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ಆಯುಧಗಳನ್ನು ಧರಿಸುವುದಿಲ್ಲವೆಂದು ವಾಚನ ಕೊಟ್ಟಿರುವೆ. ವಾಚನ ಭ್ರಷ್ಟನಾದಿಯ ಎಚ್ಚರ. ಭಾವ ದುರ್ಯೋಧನ, ನಾನು ನಿನ್ನ ವಿಷಯದಲ್ಲಿ ಸದಾ ಎಚ್ಚರದಿಂದಲೇ ಇರುತ್ತೇನೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ.
ಒಳ ಸಂಚು ಫಲಿಸಿತೆಂದು ಹಿಗ್ಗಿ ಮೆರೆಯಬೇಡ ಕೃಷ್ಣ. ಮುಂದೆ ಸಂಧಿಸೋಣ ಸಮರದಲ್ಲಿ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ತರುಣದಿಂದಲೇ, ಹರಡಿದ ಕಾಂತಿಯ ಕರುಣದಿಂದರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಕೃಷ್ಣ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಹಿಂದೆಮ್ಮ ಪಾಲಿಪ ಧನ್ಯನೆನಿಸಿದ, ಹಿಂದೆಮ್ಮ ಪಾಲಿಪ ಧನ್ಯನೆನಿಸಿದ, ಧನ್ಯತೆ ಆದೆವು ಪುಣ್ಯೋದಯದಿ ಕೃಷ್ಣ. ಕೃಷ್ಣ ಧನ್ಯತೆ ಆದೆವು ಪುಣ್ಯೋದಯದಿ, ಧನ್ಯತೆ ಆದೆವು ಪುಣ್ಯೋದಯದಿ. ರಾಧಾ ರಮಣ ಕೈವಚನಾದ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ನನ್ನ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನೇನು ವಿಜಯಲಕ್ಷ್ಮಿ ನನ್ನ ಕೈ ಸೇರಿದಂತೆ ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಅರ್ಜುನ, ಪರಮಾತ್ಮ, ಎಂತ ಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವಿತ್ತೆಯಲ್ಲ? ಪರಾಜಯಕ್ಕೆ ಆಹ್ವಾನ ಕೊಟ್ಟಿದ್ದು ನಾನಲ್ಲ ಪರಮಾತ್ಮ, ಆ ಸುಯೋಧನನು. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದ್ದು ನೀನು. ನಿನ್ನನ್ನು ಹೊಂದಿದೆನು ಪರಮಾತ್ಮ. ಮಾಧವ ನಿನ್ನಯ ದಯದಿ, ದಯದಿ ಮಾಧವ ನಿನ್ನಯ ದಯದಿ, ಬಂಧುವೆ ನಾಮ ಜಯವ ಭಯವಿಲ್ಲದೆ ಜಗದಿ, ಬಂಧುವೆ ನಾಮ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದೆ, ಮುರಹರಿ ನಿನ್ನಯ ಒಲುಮೆಯ ಬಲದೆ, ಮಾಧವ ನಿನ್ನಯ ದಯದಿ, ದಯದಿ ಕಾತುರ ಜಯ ಜಯ, ಕಾತುರ ಜಯ ಪರಮಾತ್ಮ. ಕರಗಳು ಗಡದಿ ರುಚೋಕೆ ಕಡು ತೀರ
ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೇ ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೇ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯವೇ ದಯವೇ ಮಾಧವ ನಿನ್ನಯ ದಯವೇ ಬಂಧುವೆ ನಾಮ ಜಯವ ಭಯವಿಲ್ಲದೆ ಜಗದೇ ಬಂಧುವೆ ನಾಮ ಜಯವ ಭಯವಿಲ್ಲದೆ ಜಗದೇ ಮುರಹರಿ ನಿನ್ನಯ ಒಲುಮೆಯ ಫಲವೇ ಮಾಧವ ನಿನ್ನಯ ದಯವೇ ದಯವೇ ಮಾಧವ ನಿನ್ನಯ ದಯವೇ ಪಾರ್ಥನಿಂದಯ ಹಿತವ ಸತತವು ನಾ ಬಯಸಿ ಪರಮಾತ್ಮ ಪಾರ್ಥನಿಂದಯ ಹಿತವ ಸತತವು ನಾ ಬಯಸಿ ಅನವರತ ನಿನ್ನ ನಿನ್ನದೆಲೆ ಪೊರೆ ಅನವರತ ನಿನ್ನ ನಿನ್ನದೆಲೆ ಪೊರೆ ಮನದನು ಮಾನವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬೇಡ ಬೇಡ ಪ್ರಿಯ ಸಖ ಮನದನು ಮಾನವ ಬೇಡ ಬೇಡ ಪ್ರಿಯ ಸಖ ಸಾಧಿಸು ವಿಜಯವ ಭಯವೇ ನಿನಗೆ ಕಿರೀಟಿ ಸಾಧಿಸು ವಿಜಯವ ಭಯವೇ ನಿನಗೆ ಸಾಧಿಸು ವಿಜಯವ ಭಯವೇ ನಿನಗೆ ಸಾಧಿಸು ವಿಜಯವ ಭಯವೇ ನಿನಗೆ ಕಾತುರ ವಿಜಯ ವಿಜಯ ಕಾತುರ ವಿಜಯ
ಪಾರ್ಥ ಅರ್ಜುನ, ಅಂತೂ ಇಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಲ್ಲ ಪ್ರಾಣಸಖ. ಪರಮಾತ್ಮ, ನಿರ್ಗತಿಕರ ಗತಿಯನ್ನು ಪ್ರಥಮಸ್ಥರಿಗೆ ದಾರಿಯನ್ನು ತೋರಿಸುವ ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ, ಆಗ ನಾನೂ ನೋಡುವೆನು. ನಿರ್ಗತಿಕರ ಗತಿಯನ್ನು ಪಥಭ್ರಷ್ಟರಿಗೆ ದಾರಿಯನ್ನು ತೋರಿಸುವ ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ, ಆಗ ನಾನೂ ನೋಡುವೆನು, ಶತ್ರುಗಳು ನೋಡುವರು. ಹೆಚ್ಚೇನು ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಈಗ ನನಗೆ ಆಜ್ಞೆ ಕೊಡು ಮಾಧವ, ಪುನಃ ಬಂದು ನೋಡುವೆನು. ನಿನಗೆ ಮಂಗಳವಾಗಲಿ ಪಾರ್ಥ.